ಸ್ತೋತ್ರವಾಗಲಿ. ದೇವರಿಂದ ಎಲ್ಲವನ್ನು ಆತ್ಮೀಯ ಕಥೆಗಳಿಗೆ ಹಾಡಲು ಹಾಡುತ್ತಾ ದೇವರನ್ನು ಬಲಪಡಿಸುತ್ತಾರೆ. ಕೃಪೆಯ ಸೌಂದರ್ಯದಲ್ಲಿ ಆಕರ್ಷಿಸಿ ಇಹದ ಬಾಂಧವ್ಯದಿಂದ ನನ್ನ ಬಿಡಿಸಿ. ಕೃಪೆಯ ಸೌಂದರ್ಯದಲ್ಲಿ ಆಕರ್ಷಿಸಿ ಇಹದ ಬಾಂಧವ್ಯದಿಂದ ನನ್ನ ಬಿಡಿಸಿ. ನನ್ನನ್ನೇ ಮೈಮರೆಸಿ ನಿನ್ನ ಪ್ರೀತಿಯಲ್ಲಿ ತೇಲಾಡಿಸಿ. ನನ್ನನ್ನೇ ಮೈಮರೆಸಿ ನಿನ್ನ ಪ್ರೀತಿಯಲ್ಲಿ ತೇಲಾಡಿಸಿ. ಪ್ರತಿದಿನವೂ ನಿನ್ನ ಜೊತೆ ಇರುವೆನೆಂದ ಪ್ರಾಣೇಶ್ವರ. ಹೆತ್ತ ತಾಯಿ ಮರೆತರೂ ಮರೆಯನೆಂದ ಸರ್ವೇಶ್ವರ. ಪ್ರತಿದಿನವೂ ನನ್ನ ಜೊತೆ ಇರುವೆನೆಂದ ಪ್ರಾಣೇಶ್ವರ. ಹೆತ್ತ ತಾಯಿ ಮರೆತರೂ ಮರೆಯನೆಂದ ಸರ್ವೇಶ್ವರ. ಈ ಬಣ್ಣದ ಲೋಕದಲ್ಲಿ ನಿನ್ನ ಕೃಪೆ ನೆನೆದಾಗ ಎಲ್ಲವೂ ಬರಿದಾಯಿತು. ಪ್ರತಿ ಹೆಜ್ಜೆ ಹೆಜ್ಜೆಗೂ ನಿನ್ನ ಕೃಪೆ ನನಗೆ ಹೊಸ ಜೀವ ಪ್ರಸಾದಿಸಿತು. ಈ ಬಣ್ಣದ ಲೋಕದಲ್ಲಿ ನಿನ್ನ ಕೃಪೆ ನೆನೆದಾಗ ಎಲ್ಲವೂ ಬರಿದಾಯಿತು. ಪ್ರತಿ ಹೆಜ್ಜೆ ಹೆಜ್ಜೆಗೂ ನಿನ್ನ ಕೃಪೆ ನನಗೆ ಹೊಸ ಜೀವ ಪ್ರಸಾದಿಸಿತು. ನಾನೇನಾಗಿರುವೆ ನಿನ್ನ ಕೃಪೆ ಮುಂದೆ ಏನಾಗುವೆನೋ ನಿನ್ನ ಕೃಪೆ. ನಾನೇನಾಗಿರುವೆ ನಿನ್ನ ಕೃಪೆ ಮುಂದೆ ಏನಾಗುವೆನೋ ನಿನ್ನ ಕೃಪೆ. ನಿನ್ನ ಕೃಪೆ ನನಗೆ ಆಧಾರವಾಯಿತು. ಜಾರಿ ಬೀಳದಂತೆ ಜೊತೆ ನಿಂತಿತು. ಕೃಪೆಯ ಸೌಂದರ್ಯದಲ್ಲಿ ಆಕರ್ಷಿಸಿ ಇಹದ ಬಾಂಧವ್ಯದಿಂದ ನನ್ನ ಬಿಡಿಸಿ. ಕೃಪೆಯ ಸೌಂದರ್ಯದಲ್ಲಿ ಆಕರ್ಷಿಸಿ ಇಹದ ಬಾಂಧವ್ಯದಿಂದ ನನ್ನ ಬಿಡಿಸಿ. ನನ್ನೇ ಮೈಮರೆಸಿ ನಿನ್ನ ಪ್ರೀತಿಯಲ್ಲಿ ತೇಲಾಡಿಸಿ. ನನ್ನನ್ನೇ ಮೈಮರೆಸಿ ನಿನ್ನ ಪ್ರೀತಿಯಲ್ಲಿ ತೇಲಾಡಿಸಿ. ಪ್ರತಿದಿನವೂ ನನ್ನ ಜೊತೆ ಇರುವೆನೆಂದ ಪ್ರಾಣೇಶ್ವರ. ಹೆತ್ತ ತಾಯಿ ಮರೆತರೂ ಮರೆಯನೆಂದ ಸರ್ವೇಶ್ವರ. ಪ್ರತಿದಿನವೂ ನನ್ನ ಜೊತೆ ಇರುವೆನೆಂದ ಪ್ರಾಣೇಶ್ವರ. ಹೆತ್ತ ತಾಯಿ ಮರೆತರೂ ಮರೆಯನೆಂದ ಸರ್ವೇಶ್ವರ. ಈ ಆತ್ಮೀಯ ಯಾತ್ರೆಯಲ್ಲಿ ನಿನ್ನ ಪ್ರೀತಿ ನೆನೆದಾಗ ಅರಣ್ಯಕ್ಕೂ ಆನಂದವೇ. ಎಲ್ಲವನ್ನು ಕಳೆದುಕೊಂಡ ಈ ನನ್ನ ಬಾಳಿಗೆ ನೂತನ ಆರಂಭವೇ. ಈ ಆತ್ಮೀಯ ಯಾತ್ರೆಯಲ್ಲಿ ನಿನ್ನ ಪ್ರೀತಿ ನೆನೆದಾಗ ಅರಣ್ಯಕ್ಕೂ ಆನಂದವೇ. ಎಲ್ಲವನ್ನು ಕಳೆದುಕೊಂಡ ಈ ನೊಂದ ಬಾಳಿಗೆ ನೂತನ ಆರಂಭವೇ. ಈ ಆತ್ಮಾರಾಮವೇ ನಿನ್ನ ಕೃಪೆ. ಈ ಆತ್ಮಾನಂದವು ನಿನ್ನ ಕೃಪೆ. ಈ ಆತ್ಮಾರಾಮವೇ ನಿನ್ನ ಕೃಪೆ. ಈ ಆತ್ಮಾನಂದವು ನಿನ್ನ ಕೃಪೆ. ನಿನ್ನ ಕೃಪೆ ನನಗೆ ಸಾಕೆನಿಸಿತು. ಇಹದಲ್ಲಿ ಬೇರೇನು ಬೇರೆನಿಸಿತು. ಕೃಪೆಯ ಸೌಂದರ್ಯದಲ್ಲಿ ಆಕರ್ಷಿಸಿ ಇಹದ ಬಾಂಧವ್ಯದಿಂದ ನನ್ನ ಬಿಡಿಸಿ.
ಸೌಂದರ್ಯದಲ್ಲಿ ಆಕರ್ಷಿಸಿ ಇಹದ ಬಾಂಧವ್ಯದಿಂದ ನನ್ನ ಬೆರೆಸಿ ನನ್ನನ್ನೇ ಮೈ ಮರೆಸಿ ನಿನ್ನ ಪ್ರೀತಿಯಲ್ಲಿ ತೇಲಾಡಿಸಿ ನನ್ನನ್ನೇ ಮೈ ಮರೆಸಿ ನಿನ್ನ ಪ್ರೀತಿಯಲ್ಲಿ ತೇಲಾಡಿಸಿ ಪ್ರತಿದಿನವೂ ನನ್ನ ಜೊತೆ ಇರುವೆನೆಂದ ಪ್ರಾಣೇಶ್ವರ ಹೆತ್ತ ತಾಯಿ ಮರೆತರೂ ಮರೆಯಲೆಂದ ಸರ್ವೇಶ್ವರ ಪ್ರತಿದಿನವೂ ನನ್ನ ಜೊತೆ ಇರುವೆನೆಂದ ಪ್ರಾಣೇಶ್ವರ ಹೆತ್ತ ತಾಯಿ ಮರೆತರೂ ಮರೆಯಲೆಂದ ಸರ್ವೇಶ್ವರ. ಎಷ್ಟು ಅದ್ಭುತವಾದ ಹಾಡು ಅಂದ್ರೆ, ಇಹದ ಬಾಂಧವ್ಯದಿಂದ ನನ್ನನ್ನು ಬಿಡಿಸಿ ಅಂದ್ರೆ ಈ ಲೋಕದ ಬಾಂಧವ್ಯ ಎಂತ ಬಾಂಧವ್ಯ ಇತ್ತು ಗೊತ್ತಾ? ನನ್ನ ಬಾಂಧವ್ಯ ಮೋಸದ ಬಾಂಧವ್ಯ. ಮೋಸದ ಬಾಂಧವ್ಯ ಅಂದ್ರೆ ಕೆಟ್ಟ ಕೆಟ್ಟ ಹುಡುಗರ ಜೊತೆ ಸಹವಾಸ ಮಾಡುವಂಥದ್ದು, ಅವ್ರ ಜೊತೆ ಹೋಗಿ ಕೆಟ್ಟ ಕೆಟ್ಟ ಕೆಲಸವನ್ನು ಮಾಡಿ ಜೈಲು, ಸ್ಟೇಷನ್ನು, ಮನೆ. ಅಪ್ಪ ಅಮ್ಮನಿಗೇನು ನನ್ನಿಂದ ದುಃಖ, ನೋವು. ಎಂತ ಮಗನ ಎತ್ಬಿಟ್ಟೆ ಅಂತ ಅವ್ರು ಏನ್ ಮಾಡಿದ್ರು, ನೊಂದಿ ಬೇಗನೆ ತೀರೋಗಿ ಲೋಕವನ್ನು ಬಿಟ್ಟು. ಆದ್ರೆ ಇವತ್ತಿನ ದಿವಸ ಅವ್ರನ್ನ ನೋಡಿದ್ರೆ ತುಂಬಾ ಸಂತೋಷ ಪಡ್ತಾ ಇದ್ದೆ. ಅವ್ರಿಗೆ ತುಂಬಾ ನೋವು ಕೊಟ್ಟಿರೋದು. ಆದ್ರೆ ಈ ಬಾಂಧವ್ಯವನ್ನು, ಈ ದೇವರ ಬಾಂಧವ್ಯ ನಮ್ಗೇನ್ ಮಾಡಿದ್ದು, ಹೊಸ ಜೀವನ, ಹೊಸ ಕೃಪೆ. ಅಂತ ಜೀವನವನ್ನು ದೇವರು ಕೊಟ್ಟಿದ್ದರು. ಹಾಗೆ ನೋಡಿದಾಗ ಈ ಬಣ್ಣದ ಲೋಕದಲ್ಲಿ ನಿನ್ನ ಕೃಪೆ ನೆನೆದಾಗ ಎಲ್ಲವೂ ಬರಿದಾಯಿತು. ಈ ಲೋಕ ಏನಾಗಿದೆ ಗೊತ್ತಾ? ಬಣ್ಣದ ಲೋಕ ಆಗಿದೆ. ಇದರಲ್ಲಿ ಸತ್ಯ ಇಲ್ಲ. ಇದರಲ್ಲಿ ನಮ್ಮ ಹತ್ರ ಎಲ್ಲ ಇದ್ರೆ ಎಲ್ಲರೂ ನಮ್ಮ ಮುಂದೆ ಇರ್ತಾರೆ. ನಮ್ಮ ಹತ್ರ ಏನು ಇಲ್ಲ ಅಂತಿದ್ದಾಗ ಅವಾಗ ನಿಜವಾದ ಬಣ್ಣ ಇದು ಗೊತ್ತಾಗಿದೆ. ಅದಕ್ಕೆ ಭಕ್ತನ ಹೇಳ್ತಾ ಇದ್ದೀನಿ, ಈ ಬಣ್ಣದ ಲೋಕದಲ್ಲಿ ನಿನ್ನ ಪ್ರೀತಿ ನೆನೆದಾಗ ಎಲ್ಲವೂ ಬರಿದಾಯ್ತು. ನಾವು ಯಾವಾಗ ನಿಜವಾದ ದೇವರನ್ನ ಹಿಂಬಾಲಿಸಿ ಆತನ ಪ್ರೀತಿನ ಹುಡುಕ್ತೇವೋ, ಈ ಪ್ರಪಂಚದಲ್ಲಿರುವಂತ ನಿಜವಾದ ಪ್ರೇಮ ನಮ್ಗೆ ಕಣ್ಣಿಗೆ ಕಾಣಿಸುತ್ತೆ. ಇದು ಸತ್ಯವಾದ ಪ್ರೇಮನ, ಇದು ಸುಳ್ಳಾದ ಪ್ರೇಮನ ಅಂತ ನಮಗವಾಗ ಕಣ್ ತೆಗೆದುಕೊಳ್ಳುತ್ತೆ. ಅದಕ್ಕೆ ದೇವರು ಹೇಳ್ತಾರೆ, ದೇವರಿಗೆ ಭಕ್ತನ ಹೇಳ್ತಾರೆ, ನಿನ್ನ ಕೃಪೆ ನೆನೆದಾಗ ಎಲ್ಲವೂ ಬರಿದಾಯ್ತು. ಎಲ್ಲ ಬಟ್ಟ ಬಯಲಾಗಿ ಕಾಯ್ತಾ ಇದೆ. ಗಂಡನ ಪ್ರೀತಿ, ಹೆಂಡತಿಯ ಪ್ರೀತಿ, ಮಕ್ಕಳ ಪ್ರೀತಿ, ಸ್ನೇಹಿತರ ಪ್ರೀತಿ, ಎಲ್ಲಿವರೆಗೂ ಅಂತ ಎಲ್ಲ ಓಪನ್ ಆಗಿ ದೇವರು ನಮ್ಮ ಕಣ್ಣುಗಳನ್ನು ತೆರೆದು ತೋರಿಸ್ತಾ ಇದ್ದಾನೆ. ಎಲ್ಲದಕ್ಕಿಂತ ಹೆಚ್ಚಾದ ಪ್ರೀತಿ ಆ ತಂದೆಯಾದ ದೇವರ ಪ್ರೀತಿ, ಆತನ ಮಗನಾದ ಯೇಸು ಕ್ರಿಸ್ತನ ಪ್ರೀತಿಯಾಗಿದೆ. ಆತನ ಪ್ರೀತಿಯ ಮುಂದೆ ಎಲ್ಲವೂ ಶೂನ್ಯ, ಬರಿದಾಗಿದೆ. ಆ ಪ್ರೀತಿಯನ್ನು ನಾವು ನೆನೆಸಿಕೊಂಡು ಮುಂದೆ ಬಂದು ಅಣ್ಣನವರು ನಮ್ಮ ಮುಂದೆ ಬಂದು ಅರ್ಧ ಗಂಟೆ ಒಂದು ವಾಕ್ಯವನ್ನು ಹಂಚಿಕೊಳ್ಳುವಾಗಿದೆ. ಎಲ್ಲರೂ ಗಮನವಿಟ್ಟು